ಐಕೂರಾರ್ಯಪ್ರಿಯಂ ಶಿಷ್ಯಂ ಗುರುವರದೇಂದ್ರಪದಾರ್ಚಕಂ ಸದಾ ಸುಳಾದಿಪದವಕ್ತಾರಾಂ ಕುಪ್ಪೇರಾಯ ಗುರುಂಭಜೆ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯ ಗುರುಂಭಜೆ. ಶ್ರೀ ಅಭಿನವ ಪ್ರಾಣೇಶ ವಿಠಲರು ರಚಿಸಿದ ಪಾರ್ವತೀದೇವಿ ಸ್ತೋತ್ರ ಸುಳಾದಿ. ಉಮಾ ಕಾತ್ಯಾಯನಿ ಪಾರ್ವತಿ ಕಲ್ಯಾಣಿ ಬೊಮ್ಮ ಬುರುಕೋಟಿ ಸಂಭೂತ ದೇವನ ರಾಣಿ ಕಮ್ಮ ಗೋಲನ ಜನನಿ ದಾಕ್ಷಾಯಣಿ ಸುಮನ ಸರಿಗೆ ಗತಿ ಕರುಣಾಪೂರಿತ ಪಾಂಗೆ ಕುಮನ ಸರಿ ಗತಿ ವಜ್ರ ಕಠಿಣ ಪಾಂಗೆ ರಮೆಯ ರಸನ ಪಾದ ಸುಮನ ಸ್ವಭೃಂಗೆ ಬೊಮ್ಮ ಅಭಿನವ ಪ್ರಾಣೇಶ ವಿಠಲನ್ನ ಸುಮನ ಚರಣದಲ್ಲಿ ಮನವ ಪ್ರೇರಿಸು ತಾಯಿ. ಚಂಡಿ ದುರ್ಗೆ ಭೂತ ಗಣ ಸಂಸೇವಿತಳೆ ರುಂಡಾಹಿ ಮಾಲಾಧರ ಹೃನ್ಮಂದಿರಳೆ ಉಂಡು ವಿಷವ ನಿನ್ನ ಗಂಡನು ಬಳಲಿ ಕೈಕೊಂಡೌಷಧವೆನಗೆ ಕರುಣಾದಿ ನೀಡಮ್ಮ. ಮಂಡೆ ಬಾಗಿ ಬೇಡ್ವೆ ಕರಗಳ ಜೋಡಿಸುತ್ತ ಪುಂಡರೀಕಾನಯನ ನಯನೆ ಪುಂಡರೀಕಾಗಮನೆ ಭಂಡರ ಅಭಿನವ ಪ್ರಾಣೇಶ ವಿಠಲನ ಪುಂಡರೀಕ ಚರಣ ಬಂಡುಣಿಯನಿಸಮ್ಮ. ಆರು ಮೋಗನ ಪೆತ್ತ ಚಾರು ಚರಿತ್ರಳೆ ವರಣರಿ ವೃಷಭಾಷಂದನಳೆ ಶ್ರೀರಜಪತಿ ರಾಮನಾಮ ಮಂತ್ರವ ಜಪಿಸಿ ಸರ್ವಮಂಗಳೆಯಾದ ಶರ್ವಾಣಿಯೇ ನಾರಿಯರ ಭೀಷ್ಟ ಪೂರೈಸುತ್ತವರಿಗೆ ವೀರಪತಿ ವ್ರತೆ ಧರ್ಮ ಮರ್ಮವ ತೋರ್ದ ವಾರಿ ಜನಯನೇ ಮಂಗಳ ಗೌರಿಯೇ ಮಾರಮಣ ಅಭಿನವ ಪ್ರಾಣೇಶ ವಿಠಲನ ಚಾರು ಚರಣಗಳಲ್ಲಿ ಮನವ ಪ್ರೇರಿಸುತ್ತಾಯಿ. ಹರಿ ಸರ್ವೋತ್ತಮನೆಂಬ ಸ್ಥಿರವಾದ ಜ್ಞಾನವ ಕರುಣಿಸು ಶರಗೊಡ್ಡಿ ಬೇಡುವೆ ದುರುಳ ದಾನವರಂತೆ ಪರಮೇಶ ಶಿವನೆಂದು ಪೆರಧರ ಪರನೆಂದು ನುಡಿಸದಿರೆಂದೆಂದು ಸಿರಿಯರಸನ ಪೆದ್ದ ಪರಿಚರ್ಯವನು ಕೊಡು ಮರುಳೊಂದು ಬಯಸೇನು ಕೇಶ ಷಣ್ಮುಖ ಮಾತ್ರೆ ಸಿರಿವರ ಅಭಿನವ ಪ್ರಾಣೇಶ ವಿಠಲನ ಚರಣ ವಾರಿಜ ಭೃಂಗೆ ಸರ್ವಭಕ್ತಾಂತರಂಗೆ ಭಾಸುರ ಚರಿತಳೆ ಭೂಸುರ ವಿನುತಳೆ ಸಾಸಿರ ನಾಮನ ತೋಷದಿ ಭಜಿಪಳೆ ವಾಸವಾದಿ ದಿವಿಜೇಶ ಗಣಾರ್ಚಿತೆ ದಾಶರಥಿ ಹರಿ ವಾಸುದೇವನ ಪದ ಸಾಸಿರ ಪತ್ರದಿ ದೃಢ ಬಕುತಿಯ ಕೊಡು ಮೇಷ ಅಭಿನವ ಪ್ರಾಣೇಶ ವಿಠಲನ ದಾಸ್ಯತನವಿತ್ತು ಪೋಷಿಸುವದೆಮ್ಮ. ಅಜನಾಮ ಅಭಿನವ ಪ್ರಾಣೇಶ ವಿಠಲನ್ನ ನಿಜದಾಸನೆಂದೆನಿಸು ಸುಜನ ಪೋಷಕಳೇ. ಅಜನಾಮ ಅಭಿನವ ಪ್ರಾಣೇಶ ವಿಠಲನ್ನ ನಿಜದಾಸನೆಂದೆನಿಸು ಸುಜನ ಪೋಷಕಳೇ. ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಜಯ ವಿಜಯರಾಯ. ಹರಿ ಶ್ರೀನಿವಾಸ. ಇವತ್ತು ನಾವು ಶ್ರೀ ಅಭಿನವ ಪ್ರಾಣೇಶ ವಿಠಲರು ರಚಿಸಿದಂಥ ಶ್ರೀ ಪಾರ್ವತೀ ದೇವಿಯ ಸ್ತೋತ್ರ ಸುಳಾದಿಯ ಅರ್ಥ ತಿಳಿಲಕ್ಕೆ ಪ್ರಯತ್ನ ಮಾಡೋಣ. ಉಮಾ ಪಾರ್ವತೀ ದೇವಿಯ ಹೆಸರು. ಕಾತ್ಯಾಯನ ಋಷಿಯ ಮನೆಯಲ್ಲಿ ಅವತರಿಸಿ ಮಹಿಷಾಸುರ ಮರ್ಧಿನಿಯಾಗಿ ಇದ್ದಿದ್ದಕ್ಕೆ ಆಕಿನ ಕಾತ್ಯಾಯನ ಋಷಿಯ ಮಗಳು ಆದ ಕಾರಣ ಕಾತ್ಯಾಯನಿ ಎಂಬ ಹೆಸರು ಕೂಡ ಇದೆ. ಪಾರ್ವತಿ ಪರ್ವತರಾಜ ಹಿಮವಂತನ ಪುತ್ರಿ, ಅದಕ್ಕೆ ಪಾರ್ವತಿ ಅಂತ ಕರೀತಾರೆ. ಕಲ್ಯಾಣಿ ಮಂಗಳಪ್ರದಳು, ಯಾವಾಗಲೂ ಮಂಗಳಪ್ರದಳು, ಅದಕ್ಕೆ ಕಲ್ಯಾಣಿ ಅಂತಾರೆ. ಬೊಮ್ಮ ಭ್ರುಕುಟಿ ಸಂಭೂತ ದೇವನ ರಾಣಿ, ಬ್ರಹ್ಮದೇವರ ಭ್ರೂ ಮಧ್ಯದಿಂದ ಪ್ರಕಟರಾದ ರುದ್ರದೇವರ ಪತ್ನಿ. ಕಮ್ಮ ಗೋಲನ ಜನನಿ, ಸ್ಕಂದನ ತಾಯಿ. ಹಾಗೆ
ದಾಕ್ಷಾಯಣಿ ದಕ್ಷ ಪ್ರಜಾಪತಿಯ ಪುತ್ರಿಯಾಗಿ ಅವತರಿಸಿದವಳು. ಸುಮನಸರಿಗೆ ಗತಿ, ಸಜ್ಜನರಿಗೆ ಆಶ್ರಯ ಕೊಡುವಾಕಿ, ಕರುಣೆಯಿಂದ ತುಂಬಿದ ದೃಷ್ಟಿ ಇರುವಾಕಿ, ಕರುಣಾಪೂರಿತ ಪಾಂಗೆ. ಕುಮನಸರಿಗೆ ಕೆಟ್ಟವರಿಗೆ ದುಷ್ಟರಿಗೆ ವಜ್ರ ಕಠಿಣ ಪಾಂಗೆ, ವಜ್ರದಂತೆ ಕಠಿಣ ದೃಷ್ಟಿಲಿಂದ ನೋಡುವಾಕಿ. ರಮೆಯರಸ ಅರಸನ ಲಕ್ಷ್ಮೀಪತಿಯಾದ ಶ್ರೀಹರಿಯ ಪಾದ ಸುಮನಸ್ವ ಭೃಂಗೆ, ಪಾದ ಕಮಲದಲ್ಲಿ ಜೇನುಹುಳ ಭೃಂಗೆ ಇದ್ದಂಗೆ ಇರ್ತೀವಿ. ಶ್ರೀಹರಿಯ ಪಾದ ಕಮಲದಲ್ಲಿ ಭ್ರಮರದಂತೆ ಆಸಕ್ತಳಾದವಳು, ಸದಾ ದೇವರನ್ನ ಪಾದಗಳಲ್ಲಿ ಆಸಕ್ತಳಾಗಿ ಇದ್ದವಳು. ಬೊಮ್ಮ ಅಭಿನವ ಪ್ರಾಣೇಶ ವಿಠಲನ್ನ ಸುಮನ ಚರಣದಲ್ಲಿ ಮನವೇ ಪ್ರೇರಿಸು, ದೇವರ ಚರಣಗಳಲ್ಲಿ ನನ್ನ ಮನಸ್ಸನ್ನು ಇಡಿಸು ತಾಯಿ, ನೆಲೆಗೊಳಿಸು ತಾಯಿ. ಓ ಪಾರ್ವತೀದೇವಿ, ನೀನು ಹರಿಯ ಪಾದ ಕಮಲದ ಭಕ್ತಿ ಇದ್ದದ ನನ್ನ ಮನಸ್ಸು ಕೂಡ ಹರಿಯ ಪಾದದಲ್ಲಿ ಸ್ಥಿರಗೊಳಿಸು ಅಂತ ಕೇಳ್ತಾ ಇದ್ದಾರೆ. ಆಮೇಲೆ ಮಟ್ಟತಾಳದೊಳಗೆ ಚಂಡಿ ದುರ್ಗೆ, ಉಗ್ರ ರೂಪವಾದ ದುರ್ಗಾದೇವಿಯಾಗಿ ಬಂದಿದ್ದಿ. ಭೂತಗಣ ಸಂಸೇವಿತಳೆ, ಭೂತಗಣಗಳಿಂದ ಸೇವಿಸಲ್ಪಡುವವಳು. ರುಂಡಾಹಿ ಮಾಲಾಧರ, ರುಂಡಮಾಲೆ ಧರಿಸಿದಂಥ ಶಿವನ ಹೃದಯದಲ್ಲಿ ವಾಸವಾಗಿದ್ದವಳು. ಹೃನ್ಮಂದಿರದಳೆ ಅಂತ ಹೇಳ್ತಾರೆ, ಹೃದಯದಲ್ಲಿ ವಾಸವಾಗಿದ್ದವಳು. ಉಂಡು ವಿಷಪಾನದಿಂದ ನಿನ್ನ ಪತಿ ಶಿವನು ಕಷ್ಟಪಟ್ಟಾಗ ಆ ಔಷಧ ರೂಪದ ಆ ಕೃಪೆ ಅಂದರೆ ಕೈಕೊಂಡ ಔಷಧ, ಏನು ಔಷಧ ತಗೊಂಡು ಆ ಕಷ್ಟನ್ನ ಪರಿಹಾರ ಆಯಿತು, ಅದು ದೇವರ ನಾಮಸ್ಮರಣೆಯಿಂದನೇ ಆಗಿದ್ದು, ಅದು ನನಗೆ ತಿಳಿಸು ತಾಯಿ ಅಂತ ಹೇಳ್ತಾ ಇದ್ದಾರೆ. ಆ ಔಷಧ ರೂಪದ ಕೃಪೆಯನ್ನು ನನಗೆ ನೀಡು. ಮಂಡೆ ಬಾಗಿ ತಲೆ ಬಾಗಿ ನಿನಗೆ ಪ್ರಾರ್ಥಿಸುತ್ತಾ ಇದ್ದೀನಿ, ಕೈ ಮುಗಿದು ನಿನ್ನ ಬೇಡಿಕೊಳ್ಳುತ್ತಾ ಇದ್ದೀನಿ. ಕಮಲದಂತೆ ಇದ್ದ ಕಣ್ಣುಗಳು ಇದ್ದವಳೇ ನೀನು, ನನ್ನ ಆ ಪಂಢರ ಅಭಿನವ ಪ್ರಾಣೇಶ ವಿಠಲನ್ನ ಕಮಲದಂತೆ ಇದ್ದಂಥ ಪಾದಗಳನ್ನು ಅಂಟಿಕೊಂಡು ಭಕ್ತನಾಗಿ ನನ್ನ ಮಾಡು, ಆ ಪಾದಗಳ ಹತ್ರ ನಾನು ಇರೋ ಥರ ಮಾಡು ತಾಯಿ ಅಂತ ಹೇಳ್ತಾರೆ. 6 ಮೊಗನ ಪೆತ್ತ ಷಣ್ಮುಖನ ತಾಯಿ ನೀನು, ಚಾರು ಚರಿತ್ರಳೆ, ಸುಂದರ ಚರಿತ್ರೆ ಇದ್ದವಳು. ವಾರಣಾರಿ ಗಜಾಸುರ ಸಂಹಾರಕನ ಪತ್ನಿ, ವಾರಣ ಅರಿ ಗಜಾಸುರನ ಸಂಹಾರಕನ ಮಾಡಿದಂಥ ತನ್ನ ಪತ್ನಿ ನೀನು. ಹಾಗೆ ರುದ್ರದೇವರ ಪತ್ನಿ ವೃಷಭ ವೃಷಭನ್ನ ವಾಹನವಾಗಿ ಇಟ್ಟುಕೊಂಡಿದ್ದಾತ ರುದ್ರದೇವರು, ಆತನ ಪತ್ನಿ. ಶ್ರೀ ರಜಪತಿ ರಾಮನಾಮ ಮಂತ್ರವ ಜಪಿಸಿ, ಲಕ್ಷ್ಮೀಪತಿಯಾದ ಹರಿಯ ರಾಮನಾಮ ಮಂತ್ರವನ್ನು ಜಪಿಸ್ತಾ ಇರ್ತಿದ್ದಿ. ಆ ರುದ್ರದೇವರೇ ನಿನಗೆ ಆ ರಾಮನಾಮವನ್ನು ಹೇಳಿಕೊಟ್ಟಿದ್ದಾರೆ, ಅದು ಸದಾ ಜಪ ಮಾಡ್ತಾ ಇರ್ತೀಯಿ. ಸರ್ವಮಂಗಳೆಯಾದ ಶರ್ವಾಣಿಯೇ, ಸರ್ವಮಂಗಳ ಸ್ವರೂಪಿಯಾದ ನೀನು ಶಿವನ ಪತ್ನಿಯಾಗಿದ್ದೀಯಮ್ಮ. ಸ್ತ್ರೀಯರ ಇಷ್ಟಾರ್ಥಗಳನ್ನು ಪೂರೈಸ್ತಿದ್ದಿ, ಅವರಿಗೆ ಸುಮಂಗಳತ್ವ ಕೊಡುವ ಆಕಿ ನೀನು. ವೀರ ಪತಿವ್ರತೆ ನೀನು, ಧರ್ಮ ಮರ್ಮವನ್ನು ತೋರಿಸಿಕೊಡ್ತಿದ್ದಿ, ಧರ್ಮದ ಸಾರವನ್ನು ಬೋಧಿಸ್ತಾ ಇರ್ತಿದ್ದಿ. ಕಮಲ ನಯನಗಳು ಇದ್ದಾಕಿ ಮಂಗಳ ಗೌರಿ, ಸದಾ ಎಲ್ಲ ಹೆಣ್ಮಕ್ಕಳು ತಮಗೆ ಸೌಭಾಗ್ಯ ಇರಬೇಕು ಅಂತ ಮಂಗಳ ಗೌರಿ ಪೂಜೆಯನ್ನು ಮಾಡ್ತಾರೆ. ಆ ಮಂಗಳ ಗೌರಿಯಾಗಿ ಬಂದು ನೀನು ಎಲ್ಲರಿಗೆ ಸೌಭಾಗ್ಯ ಕೊಡ್ತೀಯಮ್ಮ. ಮಾರಮಣ ಅಭಿನವ ಪ್ರಾಣೇಶ ವಿಠಲನ್ನ ಚಾರು ಚರಣಗಳಲ್ಲಿ, ದೇವರ ಪಾದಗಳಲ್ಲಿ ನನ್ನ ಮನಸ್ಸನ್ನು ಸ್ಥಿರಗೊಳಿಸು ತಾಯಿ ಅಂತ ಕೇಳ್ತಾ ಇದ್ದಾರೆ. ಹರಿಸರ್ವೋತ್ತಮನೆಂಬ ಸ್ಥಿರವಾದ ಜ್ಞಾನವ, ಹರಿಸರ್ವೋತ್ತಮ ಎಂಬ ಅಚಲ ಜ್ಞಾನ, ಒಂದು ನಿಮಿಷನೂ ಬೇರೆ ಕಡೆಗೆ ಧ್ಯಾಸ ಹೋಗಬಾರ್ದು, ಅದೇ ಇಟ್ಕೊಂಡಿರ್ಬೇಕಾದ ಆ ಜ್ಞಾನ ನನಗೆ ಕರುಣಿಸು. ಶರಗೊಟ್ಟಿ ಬೇಡ್ತಾ ಇದ್ದೀನಿ, ನಿನ್ನ ಆಶ್ರಯಕ್ಕೆ ನಿನ್ನೆ ಕೈ ಶರಗೊಟ್ಟಿ ಬೇಡ್ತಾ ಇದ್ದೀನಿ ತಾಯಿ. ಎಲ್ಲ ಕೆಟ್ಟ ದಾನವರ ಥರ ಶಿವನೇ ಪರದೇವ, ಶಿವನೇ ದೊಡ್ಡವನು ಅಂಥೇಳಿ, ದೇವರು ಸಣ್ಣವರು ಅಂತ ಹೇಳಿ, ಪರಮಾತ್ಮ ಶಿವನು ಅಂತ ಹೇಳಿ ಆಗ ಹೇಳಲಾರ್ದಾಗೆ ನನ್ನ ಕಾಪಾಡು. ನುಡಿಸದೆ ಎಂದೆಂದು ಯಾವತ್ತಿಗೂ ನುಡಿಸಬೇಡ. ಶಿವ ಈಶ್ವರ ದೊಡ್ಡವನು ಅಂಥೇಳಿ, ಆ ರುದ್ರದೇವರು ದೊಡ್ಡವನು ಅಂತ ಹೇಳಿ ನುಡಿಸ್ಬೇಡ ತಾಯಿ. ಸಿರಿಯರಸ ಪೆದ್ದ ಪರಿಚರ್ಯವನ್ನು ಕೊಡು, ಲಕ್ಷ್ಮೀಪತಿಯ ಸೇವೆಯನ್ನು ಕೊಡು, ಲಕ್ಷ್ಮೀಪತಿಯೇ ದೊಡ್ಡವನು ಎಂಬ ಜ್ಞಾನ ನನಗೆ ಕೊಡು. ಮರುಳೊಂದು ಬಯಸೇನು, ಬೇರೆ ಏನು ಬಯಸದಲ್ಲ ಷಣ್ಮುಖನ ತಾಯಿ. ಸಿರಿವರ ಅಭಿನವ ಪ್ರಾಣೇಶ ವಿಠಲನ್ನ ಚರಣ ವಾರಿಜ ಭೃಂಗೆ,
ಪಾದಕಮಲದಲ್ಲಿ ಭ್ರಮರ ಥರ ನೀನಿದ್ದೀಯಮ್ಮ, ಸರ್ವಭಕ್ತರ ಅಂತರಂಗದೊಳಗೆ ಇದ್ದೀಯಮ್ಮ ನೀನು. ನನಗೆ ಈ ಸರ್ವೋತ್ತಮತ್ವವನ್ನು ನನಗೆ ತಿಳಿಸಿಕೊಡು ತಾಯಿ, ಯಾವತ್ತಿಗೂ ನಾನು ಬೇರೆ ಕಡೆ ಹೋಗ್ಲಾರ್ದಾಗಿ ಮಾಡು ಅಂತ ಕೇಳ್ಕೊತಾ ಇದ್ದಾರೆ. ಬಾಸುರ ಚರಿತಳೆ, ಪ್ರಕಾಶಮಾನ ಚರಿತ್ರೆ ಇದ್ದವಳು ನೀನು, ಬ್ರಾಹ್ಮಣರಿಂದ ಎಲ್ಲರಲ್ಲಿಂದ ಸ್ತುತಿಸಲ್ಪಟ್ಟವಳು. ಸಾಸಿರ ನಾಮನ ಸಹಸ್ರನಾಮಗಳು, ವಿಷ್ಣು ಸಹಸ್ರನಾಮಗಳನ್ನು ಈಶ್ವರ ರುದ್ರದೇವರು ಪಾರ್ವತೀದೇವಿಗೆ ಉಪದೇಶ ಕೊಟ್ಟಿದ್ದು. ಅದನ್ನೇ ಸದಾ ವಿಷ್ಣು ಸಹಸ್ರನಾಮಗಳನ್ನು ಹರಿಯನ್ನು ಭಜಿಸ್ತಾ ಇರ್ತಿದ್ದಿ ನೀನು. ಇಂದ್ರಾದಿ ದೇವತೆಗಳಿಂದ ಪೂಜಿಸಲ್ಪಟ್ಟಾಕಿ ನೀನು. ಶ್ರೀರಾಮ ವಾಸುದೇವನ ಪಾದಗಳಲ್ಲಿ 1000 ದಳಗಳ ಕಮಲದಂತೆ ದೃಢ ಭಕ್ತಿಯನ್ನು ಕೊಡು ನನಗೆ. ಮೇಷ ಅಭಿನವ ಪ್ರಾಣೇಶ ವಿಠಲನ್ನ ಅವನ ದಾಸ್ಯ ಭಾವವನ್ನು ನೀಡು ನನಗೆ. ಪೋಷಿಸು ತಾಯಿ, ಅವನ ದಾಸನ್ನಾಗಿ ನನ್ನ ಮಾಡು. ನನಗೆ ಸ್ವಾಮಿಯ ಪಾದಗಳಲ್ಲಿ ರತಿ ಪುಟ್ಟಿಸೋ ಥರ ಮಾಡು, ನನಗೆ ಇಚ್ಛೆ ಬರೋ ಥರ ಮಾಡು, ಆ ಮನಸ್ಸು ಕೊಡು ಅಂತ ಕೇಳ್ಕೊತಾ ಇದ್ದಾರೆ. ಅಜನಾಮ ಅಭಿನವ ಪ್ರಾಣೇಶ್, ಜನ್ಮರಹಿತನಾದ ಅಭಿನವ ಪ್ರಾಣೇಶ ವಿಠಲನ ದೇವರ ನಿಜದಾಸನು ಅಂತ ನಿಜದಾಸನೆಂದೆನಿಸು. ಸುಜನ ಪೋಷಕಳೆ, ಸಜ್ಜನರ ಪೋಷಿಸುವ ತಾಯಿ ನೀನು. ನನಗೆ ಆ ದೇವರ ನಿಜದಾಸನು ಅಂತ ಪ್ರಸಿದ್ಧನಾಗೋ ಥರ ಮಾಡಮ್ಮ ಅಂತ ಕೇಳ್ತಾ ಇದ್ದಾರೆ. ಅಜನಾಮ ಅಭಿನವ ಪ್ರಾಣೇಶ ವಿಠಲನ ನಿಜದಾಸನೆಂದೆನಿಸು ಸುಜನ ಪೋಷಕಳೇ ಅಂತ ಇಲ್ಲಿ ಹೇಳ್ತಾ ಇದ್ದಾಳೆ. ಇದರೊಳಗೆ ಏನಾದರೂ ತಪ್ಪುಗಳಿದ್ದಲ್ಲಿ ದಯವಿಟ್ಟು ನನ್ನ ಕ್ಷಮಿಸ್ರಿ. ನನ್ನ ಜೀವನ ಯೋಕ್ತಿಗೆ ಸ್ವಾಮಿ ಒಳಗೆ ನಿಂತು ಎಷ್ಟು ನುಡಿಸಿದ್ದಾನೋ ಅಷ್ಟೇ ಹೇಳಕ್ಕೆ ಪ್ರಯತ್ನ ಮಾಡಿರೋದು. ನಾಹಂಕರ್ತ ಹರಿಕರ್ತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಜಯ ವಿಜಯರಾಯ. ಹರೇ ಶ್ರೀನಿವಾಸ.